ಅವರಿಗೆ ಮಾವೆಲ್ಲ ಹೆಚ್ಚು ಮಸಳಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಬರಲಿ, ನಾಳೆ ಬರುವುದು ಇವತ್ತು ಬರಲಿ, ಇವತ್ತು ಬರುವುದು ಈಗಲೇ ಬರಲಿ. ಕೊಲುವೆನ ಕ್ಷಣ ದೈವಕ್ಕಿದ್ರೆ ಗೆಲುವೆನ್ನುವ ಕ್ಷಣ ಜೀವನಿಗಿರಬೇಕು. ಇದರ ಬಗ್ಗೆ ಹಿರಿಯರು ಹೇಳಿದ ಉಪದೇಶ. ಅದಕ್ಕೆ ಸರಳವಾಗಿ ಅತ್ತೂರಿನ ಮೂಲಕ ತರಿಸಿಕೊಂಡ್ರೆ ರಜಕವಾದಿ ಧನು ಭಂಗ ಅಲ್ಲ, ಇದು ನನ್ನ ಸಂಕಲ್ಪ ಭಂಗ. ಮುಗಿಸಿ ಬಿಡಬೇಕು. ರಣವೇ ನಡೆದು ಹೋಯ್ತಂತೆ ಧನುರ್ಮ ಮುಟ್ಟು ಕೊಟ್ಟಿದ್ದಾನೆ ಹೇಗೆ ಅತ್ತೂರು ಹೇಳಿಕೆ ಬಂದ ಇಲ್ಲದ್ರೆ ನಾನು ಮಾಡುವ ವ್ಯವಸ್ಥೆಯಲ್ಲಿ ಅಮಾಯಕ ಬಾಲಕರಾದರೆ ಹಾಗಂತಿರ್ಲಿಲ್ಲ. ಒಟ್ಟಿಗೆ ಜನರು ಕರ್ಕೊಂಡು ಬಂದಿದ್ದಾರೆ. ಶೇ ನಮ್ಮವರು ಭದ್ರತೆಯಲ್ಲಿ ತಪ್ಪಿರುವುದು ಕೆಲವು ವಿಷಯ ಮೊದಲು ಹೇಳಬಾರ. ಆ ಹೊತ್ತಿಗೆ ಮಾಡಿಬಿಡ್ಬೇಕು, ಮಧ್ಯರಾತ್ರಿ ಭಾಷಣ ಮಾಡಬೇಕು. ನಾಳೆಯಿಂದ ಹೀಗೆ ಆಕ್ಷೇಪಿಸುವವರು ಆಕ್ಷೇಪಿಸಿ, ಅದು ಮೊದಲು ಹೇಳಬೇಕಿತ್ತು. ಮೊದಲು ಹೇಳಿದ ಕಾರಣ ಉತ್ತರ ಆಗುದಿಲ್ಲ. ಗೋಪಾಲಕರನ್ನು ಹದಿಮಸರು ಬಾಂಡಗಳ ಶಕಟ ಸಹಿತ ಕರ್ಕೊಂಡು ಬಂದಿದ್ದಾರೆ. ನೋಡುವವರಿಗೆ ಜಾತ್ರೆ ನೋಡಲಿಕ್ಕೆ ಹೋಗುವುದು ವಿಷಯ ಬೇರೆ. ಕಂಸರ ವಿರುದ್ಧವಾಗಿ ಒಂದು ಪ್ರತಿಭಟನೆ, ಒಂದು ಬಂಡಾಯ. ಸೆರೆಮನೆಯಲ್ಲಿ ಹುಟ್ಟಿದವ ಅರಮನೆಯನ್ನೇ ಪ್ರಶ್ನಿಸಿದರ ಅರಮನೆಯಲ್ಲಿ ಅವರನ್ನು ಬಿಡಿಸುವುದಕ್ಕೆ ಬಂದ. ನಾವೆಲ್ಲ ಇರುವುದು ಅರಮನೆಯಲ್ಲಾದರೂ ಸೆರೆಮನೆಯಲ್ಲಿ ಅಂತ ಈಗ ಅನುಭವ ಆಗ್ತದೆ. ಕಂಸವಾಗಿ ಸಮಾಜವನ್ನು ರಕ್ಷಿಸಬೇಕು, ಕಂಸನಾಗಿ ಶತ್ರುಗಳನ್ನು ಮಂಡಿಸಬೇಕು ಅಂತ ಯೋಚಿಸಿದೆ. ಪ್ರತಿಯೊಂದು ಹಂತದಲ್ಲಿ ನಾನೊಂದು ನೆನೆಸಿದರೆ ನನಗೆ ಬರ್ತಾ ಇರುವುದು ಇನ್ನೊಂದು ಅಳಿಯಬೇಕು ಅಂತ ಗ್ರಹಿಸಿದ್ರೆ ಅವನು ಅಳಿಯುವುದಿಲ್ಲ, ಅಲ್ಲ ನಮಗೆ ಅಳಿಯನ್ನು ಉಂಟು ಮಾಡುತ್ತಾನೆ. ಹಾಗಾದ್ರೆ ಏನು ಜನನ, ಏನು ಮರಣ, ಏನು ಜೀವನ? ದೈವ ನನಗೆ ಕೊಟ್ಟ ಸೂಚನೆ, ನಾನಂದ್ರೆ ಬಂದರು ಏನೇನು ಅಂದರು ನನ್ನನ್ನು ಕೊಂದರು. ಸುಮ್ಮನೆ ಆ ವಚನ ಬಿಟ್ಟಿದ್ದೆ ನಾನು. ಒಂದೆಡೆ ಡೈವೆಟ್ಟು ಲೆಕ್ಕವ ನೋಡಲು ಸಂಧಿಯು ಆರಂಭಕವು ಹಿಂದಿನ ಕೆಲಸ ಯಾವಾಗ ಗುಪ್ತವನ್ನು ಹೇಗೆಂದು ನಿರ್ಣಯ ಯಾರಿಗೆ ಒಂದು ಎಂಟಾಗ್ತದಂತೆ. ಇದ್ಯಾವ ಲೆಕ್ಕ? ಏಳು ಒಂದು ಎಂಟು, ಆರು ಏಳು ಎಂಟು, ನಾಲ್ಕು ನಾಲ್ಕು ಎಂಟು, ಪುಣ್ಯಕ್ಕೆ ನಾಲ್ಕು ನಾಲ್ಕು ಹದಿನಾಲ್ಕು ಅಂತ ಹೇಳಿ ಒಂದೊಂದು ಎಂಟಾಗ್ತದೆ. ಅಷ್ಟಮ ಆಯಸ್ಸಿನ ಸ್ಥಾನ ಅನ್ನೋದು ಬದುಕುವ ಅಪೇಕ್ಷೆ ಯಾರಿಗಿಲ್ಲ. ಒಂದು ಕಳಿ ಹೇಳಿದವರು ನಾನು. ಈಗ ಮಕ್ಕಳ ತಲೆ ಅಪವಾದ ಇರುವುದು ಯಾರ ಮೇಲೆ? ನನ್ನ ಮೇಲೆ. ಕೊಲ್ಲಿಸಿದ್ದು ಯಾರು? ನಾರದರು, ಒಳ್ಳೆಯವರು, ಹರಿಭಕ್ತರು. ಹೇಗೆ ಲೋಕದ ವಿಮರ್ಶೆಯ ಹಾಗೆ ಹೆಸರು ತೆಕ್ಕೊಳ್ಳಿಕ್ಕೂ ಯೋಗ ಬೇಕು, ಯೋಗ್ಯತೆ ಇದ್ರೆ ಸಾಲ. ಕೆಲವರು ಏನು ಮಾಡಿದ್ರು ಹೋಗ್ತಾರೆ, ಕೆಲವರು ಏನು ಮಾಡಿದ್ರು ಹೋಗ್ತಾರೆ, ಇನ್ನೂ ಕೆಲವರು ಕೇಳ್ತಾರೆ ಅವರು ಹಾಗೆ ಹೇಗೂ ಹಾಗೆ ನೀವು ಯಾಕೆ ಈಗ ಮಾಡಿ. ಇದು ಒಂದು ವಿಮರ್ಶೆ ಉಂಟು. ಬದುಕುವ ಛಲ ಪ್ರತಿಯೊಬ್ಬ ಜೀವನ ಉಂಟು. ಕೊನೆಗೆ ಪ್ರಾಣಿಯಾದರೂ ಮಗುವನ್ನು ಮನೆಯಲ್ಲಿ ಎತ್ತಿಡಿದಂತೆ ಪ್ರವಾಹದಲ್ಲಿ ಪ್ರವಾಹ ಮೂಗನ್ನು ದಾಟುವಾಗ ಆ ಮರಿಯನ್ನು ಕಾಲಿನಲ್ಲಿ ಶ್ವಾಸ ಮೇಲೆ ನಿಲ್ಲಬೇಕು ಮೂಗು. ಯಾಕೆ ಬದುಕಿದ್ರೆ ಇನ್ನೊಂದು ಮರಿಯನ್ನು ಪಡೆದೆ. ಯಾವ ರೀತಿಯಲ್ಲಿ ನೋಡಿದ್ರು ನನ್ನ ಪ್ರಯತ್ನ ವಿಫಲವಾಗತಕ್ಕ ಪ್ರಯತ್ನ ಅಲ್ಲ, ಪುರುಷವಾದಿಯಾಗಿ ಜೀವನಾಗಿ ಮಾಡಬೇಕಾದ ಪ್ರಯತ್ನ. ಆದರೆ ಇಷ್ಟು ದೊಡ್ಡ ನಗರವನ್ನು ನಿರ್ಮಿಸಿ ಭೋಜನ ವಂದಕರು ವೃಷ್ಟಿಗಳು ಎದುಗಳು ಬೇರೆ ಬೇರೆ ರೀತಿಯನ್ನು ಬೇರೊಂದು ರೀತಿಯಲ್ಲಿ ತಂದು ಇಲ್ಲಿ ಆಡಳಿತವನ್ನು ಪರಿವರ್ತಿಸಿ ಬೇರೆ ಬೇರೆ ದೇಶಗಳಿಂದ ತಂದೆ ಮಾಗದ ಜನಸಂದನದಲ್ಲಿ ಶಿಶುಪಾಲನ ಯಾದವರು ಏನು ಅಲ್ಲ ಅಂತ ಆದವರು ಎಲ್ಲೋ ಆಗುವವರು ಯಾದವರು ಹೇಳಿದಾಗ ಎಲ್ಲೋ ಕೇಳಬೇಕು ಅಂತ ಯೋಚಿಸಿದ್ರೆ ನನ್ನ ಹುಟ್ಟೆ ಹೇಳುವುದೇ ಬೇಡವಾಗಿ ಸುಖವಾಗಿದ್ದೇನೆ ಅನ್ನೋದನ್ನ ಕುಟುಂಬ ಅದು ಅಲ್ಲದಾಯ್ತು. ನನ್ನ ನಂಬಿಕೆಯ ಬುಡಲೇ ಈಗ ಇದು ಮೂರನೆಯ ಪಂಥಾಮಾನ ನನ್ನ ಬದುಕಿನಲ್ಲಿ ಎಲ್ಲವನ್ನು ಈಗ ಮುಗಿಸೋಣ ಅಂತಂದ್ರೆ ರಾತ್ರಿ
ಶಾಂತಿಗಾಗಿ ಬರುತ್ತೇನೆ ನೋಡು. ಸುಖವಾಗಿ ಪಲ್ಲಂಗದ ಮೇಲೆ ಮಲಗಿದ್ದಾಗ ಮತ್ತ ಸಪ್ರದಲ್ಲಿ
ಯಾರು ಎದ್ದು ಬಿದ್ದು ಇದನ್ನು ಕಂಡು ಆಮೇಲೆ ಬೇರೆ ಕಂಡೆ